ಒಂದ್ ಕಡೆ ದೊಡ್ಡ ದೊಡ್ಡ ರೌಡಿಗಳು ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ರೆ, ಇನ್ನೊಂದ್ ಕಡೆ ಪುಡಿ ಪುಡಿ ರೌಡಿಗಳು ಸಿಲಿಕಾನ್ ಸಿಟಿಯಲ್ಲಿ ಬಾಲ ಬಿಚ್ಚುತ್ತಾ ಇದ್ದಾರೆ. ಇಂಥವರಿಗೆ ಬುದ್ಧಿ ಕಲಿಸೋದಕ್ಕೆ ಈಗ ಪೊಲೀಸರು ರೌಡಿಗಳ ಮನೆ ಮೇಲೆ ರೈಡ್ ಮಾಡಿದ್ದಾರೆ. ಇದೇ ವೇಳೆ ಕೆಲ ರೌಡಿಗಳ ಮನೆಯಲ್ಲಿ ಲಾಂಗ್ ಸಿಕ್ಕಿದ್ದು ಕೇಸ್ ಕೂಡ ಬಿದ್ದೆ. ಹಾಗಾದ್ರೆ ಯಾವೆಲ್ಲ ರೌಡಿಗಳ ಮನೆಗೆ ದಾಳಿ ಮಾಡಿದ್ದಾರೆ, ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ. ಮಲಗೋ ಬೆಡ್ ಕೆಳಗೆ ಲಾಂಗು, ಮನೆಯೊಳಗ ಕಬೋರ್ಡ್ ಒಳಗೂ ಕೂಡ ಲಾಂಗು, ಸೆಲ್ಫ್ ಬೆಡ್ರೂಮ್ ಅನ್ನುವಂತಹದ್ದು ಬಿಡದೆ ಇಂಚಿಂಚು ಪರಿಶೀಲನೆಯನ್ನ ಮಾಡಿದ್ದಾರೆ ಇವತ್ತು ಪೊಲೀಸರು. ಇದೆಲ್ಲ ಇಂದು ಮುಂಜಾನೆ ಬೆಂಗಳೂರಿನ ಈಶಾನ್ಯ ವಿಭಾಗದ ರೌಡಿಗಳ ಮನೆಯಲ್ಲಿ ಕಂಡು ಬಂದಂತಹ ದೃಶ್ಯ. ಇತ್ತೀಚೆಗೆ ಸಿಲಿಕಾನ್ ಸಿಟಿಯಲ್ಲಿ ಪುಂಡರ ಹಾವಳಿ ಹೆಚ್ಚಾಗಿದ್ದು, ಒಂದ್ ಕಡೆ ದೊಡ್ಡ ದೊಡ್ಡ ರೌಡಿಗಳು ಜೈಲನ್ನ ಸೇರಿದ್ರೆ, ಇತ್ತ ಪುಡಿ ರೌಡಿಗಳು ಪೊಲೀಸರಿಗೆ ತಲೆನೋವಾಗ್ಬಿಟ್ಟಿದ್ದಾರೆ. ಮೊನ್ನೆಯಷ್ಟೇ ಬಾಣಸವಾಡಿಯಲ್ಲಿ ನಡು ಬೀದಿಯಲ್ಲಿ ವ್ಯಕ್ತಿಯೊಬ್ಬನಿಗೆ ಉಲ್ಟಾ ಮಚ್ಚಿನಿಂದ ಹಲ್ಲೆ ಮಾಡುವಂತಹ ದೃಶ್ಯ ಭಯ ಹುಟ್ಟಿಸಿತ್ತು. ಹೀಗಾಗಿ ಪುಡಿ ರೌಡಿಗಳ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋದಕ್ಕೆ ಕಾಕಿ ಮುಂದಾಗಿದ್ದು ರೌಡಿಗಳ ಮನೆ ಮೇಲೆ ದಾಳಿ ನಡೆಸಿದೆ. ಇನ್ನು ರೌಡಿಗಳ ಮನೆಯಲ್ಲೂ ಕೂಡ ಸಾಕಷ್ಟು ಉಪಕರಣಗಳು ಸಿಕ್ಕಿದ್ದು, ಸಿಕ್ಕವರ ಮೇಲೆ ಕೇಸ್ ಹಾಕಲಾಗಿದೆ. ಜೊತೆಗೆ ಪೊಲೀಸರ ಅತಿಥಿಯಾಗಿದ್ದಾರೆ ಪುಡಿ ರೌಡಿಗಳು.